ಸಚಿನ್ ಮಾಲಿ ಅವರ ಮರಾಠಿ ಪದ್ಯವೊಂದರ ಕನ್ನಡ ಅನುವಾದವನ್ನು ಮಾಡಿದ್ದೇನೆ. ಅದನ್ನು ನಿಮ್ಮೆದುರಿಗೆ ಓದ್ತೇನೆ. ಈ ಪದ್ಯದ ಹೆಸರು ಡಿಯರ್ ಡೆಮಾಕ್ರಸಿ. ನಾನು ಭಾವಾನುವಾದ ಮಾಡಿದ್ದೇನೆ. ಡಿಯರ್ ಡೆಮಾಕ್ರಸಿ, ಹೇಳು ನಮ್ಮ ಹಸುವನ್ನು ಈಗ್ಸಾಕೆ ಏನು ಕೊಟ್ಟಿಯ ತಿನ್ನಾಕೆ? ಡಿಯರ್ ಡೆಮಾಕ್ರಸಿ, ಹೇಳು ನಮ್ಮ ಹಸುವನ್ನು ಈಗ್ಸಾಕೆ ಏನು ಕೊಟ್ಟಿಯ ತಿನ್ನಾಕೆ? ಗಟಾರದಾಗ ಅಸ್ಕಂಡ್ ಸಾಯೋರು ಸಿಟ್ಟು ತಿನ್ನಕಾಯ್ತದ? ಸತ್ತೋರ್ಗಿಟ್ಟು ಪಿಂಡಾನ ಕಡ ತಗೊಂಡು ತಿನ್ನಕಾಯ್ತದ? ಕುಣಿಕೆ ಹಾಕೊಂಡ ರೈತರ ನೋವು ತಿನ್ನಕಾಯ್ತದ? ಅವ್ರಿಗೆ ಸರ್ಕಾರ ಕೊಡೋ ಪ್ಯಾಕೇಜ್ ತಿನ್ನಕಾಯ್ತದ? ರೈತರ ಸಾವಿನ ಬಾಕಲು ತೆಗೆದ ಘ್ಯಾಟ್ ಒಪ್ಪಂದ ತಿನ್ನಕಾಯ್ತದ? ಒಂದರ್ಧ ಡಂಕಲ್ ಒಪ್ಪಂದ, ಇನ್ನರ್ಧ WTO ಒಪ್ಪಂದ ಹರ್ಕಂಡು ತಿನ್ನಕಾಯ್ತದ? ಡಿಯರ್ ಡೆಮಾಕ್ರಸಿ, ರೈತರ ಆತ್ಮಹತ್ಯೆ ಕೂಗು ಕೇಳಿಸ್ಕೊಂಡಿಯೋಳು, ನಮ್ಮ ಹಸಿವು ಮುಚ್ಚಕ್ಕೆ ಏನು ಕೊಟ್ಟಿಯ ತಿನ್ನಕ್ಕೆ? ದಿನ ಗುಡ್ಲಾಗೆ ಇಡಿಕಿರಿದ ದುಃಖ ತಿನ್ನಕಾಯ್ತದ? ಗುಡ್ಲಾಗ ಬದುಕೋರ ಮರವಾದ ಕಿತ್ಕೊಂಡ ನಗರ ತಿನ್ನಕಾಯ್ತದ? ನಾಗರಿಕತೆ ಶಿಖರ ಅಂತ ಕರೆಸ್ಕೊಳ್ಳೋ ಸ್ಲಮ್ ಡಾಗ್ ಮಿಲಿಯನೇರ್ ಕೊಟ್ಟ ಆಸ್ಕರ್ ಪ್ರಶಸ್ತಿ ತಿನ್ನಕಾಯ್ತದ? ನಮ್ಮನ್ನ ನಾಯಿ ಪಾಡಿಗೆ ತಳ್ಳಿ ಆಮ್ಯಾಕೆ ಕೊಟ್ಟ ಮನ್ಸಾ ಅನ್ನೋ ಬಿರುದು ತಿನ್ನಕಾಯ್ತದ? ಡಿಯರ್ ಡೆಮಾಕ್ರಸಿ, ವರ್ಲ್ಡ್ ಸಿನಿಮಾದಾಗೆ ಬೆತ್ತಲೆ ಮೈ ನೋಡಿದ ಮ್ಯಾಗೆ ಬೆನ್ನು ಹೊಟ್ಟೆ ಒಂದಾದ ನಮ್ಮಂಥವ್ರು ಲೆಕ್ಕ ಹಾಕಿ ಹೇಳು, ನಮ್ಮ ಹಸಿವು ತೊಲಗಿಸಾಕೆ ಏನು ಕೊಟ್ಟಿಯ ತಿನ್ನಕ್ಕೆ? ಈ ಸುಜಲಾಂ ಸುಫಲಾಂ ಭೂಮಿ ನಮ್ಮ ಹಸಿವು ತಣಿಸದೇ ಇದ್ದಾಗ, ಭಾರತಾಂಬೆ ಎದೆಯಾಗಿ ಹಸಿವಿನ ಬಿರುಗಾಳಿ ಎದ್ದಾಗ, ಮಾರಕ್ಕೆ ಇರೋದು ದೇಹ ಒಂದೇ ಅಂತ ಕೆಂಪು ದೀಪದ ಕೆಳಗೆ ಅವ್ವ ನಿಂತಾಗ, ಬುಧವಾರಪೇಟೆ ಗೋಕುಲ್ ನಗರ ಕುಮ್ಹಾರವಾಡ ಫಾಕ್ಲ್ಯಾಂಡ್ ರಸ್ತೆ ಗೋಲ್ಪೀಠದ ಬಜಾರಿನ ವಾಸನೆ ತಿನ್ನಕಾಯ್ತದ? ನೀರು ಬೇಕಣ್ಣ. ದ್ಯಾವರು ಧರ್ಮದ ಹೆಸರಿನಾಗ ಮಾರೋ ಫ್ಯಾಸಿಸಂ ತಿನ್ನಕಾಯ್ತದ? ಹಿಂದುತ್ವದ ಹೆಸರಿನಾಗೆ ಇಸಾಕಾರೋ ಭಾಷಣ ತಿನ್ನಕಾಯ್ತದ? ಇಸ್ಲಾಂ ಅಪಾಯದಾಗ ಐತೆ ಅಂತ ಅವರು ಮಾಡೋ ಆತಂಕವಾದ ತಿನ್ನಕಾಯ್ತದ? ಮಕ್ಕಳ ರಕ್ತ ಚೆಲ್ಲೋ ತ್ರಿಶೂಲ ಕಟಾರಿ RDX ತಿನ್ನಕಾಯ್ತದ? ಗುಜರಾತ್ ಮಾಲೆಗಾವ್ ಸಂಜೋತಾ ಎಕ್ಸ್ಪ್ರೆಸ್ ಪೂನಾ ಜರ್ಮನ್ ಬೇಕರಿ ತಿನ್ನಕಾಯ್ತದ? ಅಥವಾ ಮುಂಬೈ ಲೋಕಲ್ CST ಝವೇರಿ ಬಜಾರಲ್ಲಿ ಬಿದ್ದ ಸರಣಿ ಬಾಂಬ್ ತಿನ್ನಕಾಯ್ತದ? ಡಿಯರ್ ಡೆಮಾಕ್ರಸಿ, ಜನ ಓಡಾಡೋ ಜಾಗದಾಗೆ ಹೊಗೆ ಆಡ್ತಿರೋ ಹೊಸ ಬಾಂಬ್ ಮಡುಗಿ ಹೇಳು, ನಮ್ಮ ಹಸಿವು ನಿಲ್ಸಕ್ಕೆ ಏನು ಕೊಟ್ಟಿಯ ತಿನ್ನಕ್ಕೆ? ಋಗ್ವೇದದಾಗೆ ಚಾತುರ್ವರ್ಣ ಪುರುಷಾರ್ಥ ತಿನ್ನಕಾಯ್ತದ? ನಮ್ಮನ್ನು ಊರು ಹೊರಗಿಟ್ಟ ಆ ಮನುಸ್ಮೃತಿ ತಿನ್ನಕಾಯ್ತದ? ದಲಿತರ ರಕ್ತದ ಬಣ್ಣ ಮೆತ್ಕೊಂಡ ಹಳ್ಳಿನ ತಿನ್ನಕಾಯ್ತದ? ಊರು ಹೊರಗೆ ಉಳ್ಕೊಂಡ ಮಹಾಸೂರ್ಯನ ಕಂಬನಿ ತಿನ್ನಕಾಯ್ತದ? ಯೂನಿವರ್ಸಿಟಿ ಹೆಸರು ಬದಲಾಸಕ್ಕೆ ಅವರು ಸುಟ್ಟ ಗುಡಿಸ್ಲಾಗಿನ ಕೆಂಡ ತಿನ್ನಕಾಯ್ತದ? ಸ್ವಾಭಿಮಾನಿ ಹೋರಾಟಕ್ಕೆ ಬೆಂಕಿ ಹಚ್ಕೊಂಡು ಸತ್ತ ವಾಗ್ಮೋರೆಯ ಸೀದ ಚರ್ಮ ತಿನ್ನಕಾಯ್ತದ? ಕಾಂಬಳೆ ಮೇಲೆ ಹಲ್ಲೆ ಮಾಡಿದವರ ಸಿಟ್ಟು ತಿನ್ನಕಾಯ್ತದ? ಪ್ಯಾಂಥರ್ ಜಾಧವ್ ತಲೆ ಮೇಲೆ ಸುರ್ಕಂಡ ಕಕ್ಸ ತಿನ್ನಕಾಯ್ತದ? ಕೈರ್ಲಾಂಜಿಯಲ್ಲಿ ಸತ್ತೋರ್ನ ತಿನ್ನಕಾಯ್ತದ? ಬೆಲ್ಚಿ ರಮಾಬಾಯಿ ನಗರ ಲಕ್ಷ್ಮಣಾಪುರದ ಸುದ್ದಿ ತಿನ್ನಕಾಯ್ತದ? ಹಳ್ಳಿ ತುಂಬ ಕ್ಯಾಬ್ರೆ ಡ್ಯಾನ್ಸರ್ ಹಂಗೆ ಬೆತ್ತಲೆ ಮೆರವಣಿಗೆ ಮಾಡಿಸ್ಕೊಂಡ ಸುರೇಖ ಪ್ರಿಯಾಂಕಾಗೆ ಆದ ಅವಮಾನ ತಿನ್ನಕಾಯ್ತದ? ಡಿಯರ್ ಡೆಮಾಕ್ರಸಿ, ಸಾಮಾಜಿಕ ನ್ಯಾಯ ಅನ್ನೋದ್ರ ಬಟ್ಟೆ ಬಿಚ್ಚಿ ತೂಕ ನೋಡಿಯೋಳು, ನಮ್ಮ ಹಸಿವು ತೀರ್ಸಕ್ಕೆ ಏನು ಕೊಟ್ಟಿಯ ತಿನ್ನಕ್ಕೆ? ಡಿಯರ್ ಡೆಮಾಕ್ರಸಿ, ನಮ್ಮ ಪ್ರಶ್ನೆ ಮಳೆಗೆ ಸಿಟ್ಟಾಗಬೇಡ, ನಮ್ಮ ಮ್ಯಾಲೆ ದೇಶದ್ರೋಹದ ಗೂಬೆ ಕುಂಡರಿಸ್ಬೇಡ, ರಕ್ತ ಹೀರಿ ಹೊಟ್ಟೆ ತುಂಬಿದ ಕೀಟದ ಹಾಗೆ ತಣ್ಣಗೆ ಕುಂತ್ಕೋಬೇಡ. ನೀನು ಮೊದಲೇ ಕಲ್ಲು ಬಂಡೆ ಆಗಬೇಡ, ನೀನು ಮೊದಲೇ ಸುಳ್ಳ ಮಹಾಮಿಥ್ಯ ಆಗಬೇಡ. ನೀನು ಕುಂತಿರದೆ ಬೆಂಕಿ ಬೆಟ್ಟದ ಬಾಯಿ ಮ್ಯಾಲೆ,
ನೀನು ಚಿರಂಜೀವಿ ಅನ್ನೋ ಭ್ರಮೆಯಾಗಿ ಉಳಿಬೇಡ. ಇಲ್ವಸಿ ನೆಟ್ಟಗೆ ನೋಡು, ಹಸಿವು ಜ್ವಾಲಾಮುಖಿ ಆಗ್ಬಿಟ್ಟದೆ, ಸಿಡಿ ಹಾಕೆ ಸಿದ್ಧ ಆಗ್ಬಿಟ್ಟದೆ. ಈ ಹಸಿವು ಸುಮ್ಕೆ ಕೂರಾಕ್ಬಿಡುದು, ಸುಮ್ಕೆ ಸಾಯಾಕ್ಬಿಡುದು, ಸುಮ್ಕೆ ಇರಾದಕ್ಕೂ ಬಿಡುದು. ಇದು ಬರೇ ಹೊಟ್ಟೆ ಹಸಿಯಾಗಿದ್ರೆ ರೇಷನ್ ಅಂಗಡಿ ಮುಗ್ಗುಲು ಹುಳ ಹತ್ತಿದ ಅಕ್ಕಿನಾಗೆ ಆರ್ತಿತ್ತೇನು. ಆದರೆ ಇದು ಬರೀ ಹೊಟ್ಟೆ ಹಸಿ ಅಲ್ಲ, ಇದು ಸ್ವಾಭಿಮಾನಿ ಬದುಕಿನ ಹುಡುಕಾಟ, ಶೋಷಣೆ ಮುಕ್ತ ಜಗತ್ತಿನ ಹುಡುಕಾಟ, ದ್ವೇಷ ಹಂಚೋರಿಗೆ ಅಂತ್ಯ ಹೇಳೋ ಆದಿ ಹುಡುಕಾಟ. ಇದಕ್ಕೆ ಹಸಿವಿನ ವೇದಾಂತ ಅಂತ ನಾಮಕರ್ತ ಮಾಡ್ಕೊಂಡಿದ್ದೀವಿ. ಹಸಿವನ್ನೇ ಹಂಚ್ಕೊಂಡು ದಾವೆ ಹೂಡಿ ವ್ಯೂಹ ರಚನೆ ಮಾಡ್ಕೊಂಡಿದ್ದೀವಿ. ಹಸಿವಿನಿಂದ ಬಿಡುಗಡೆಗೆ ಸುರಂಗ ತೋಡ್ಕೊಂಡಿದ್ದೀವಿ. ಈ ಹಸಿವಿನಲ್ಲೇ ಯುದ್ಧದ ಹಾಡು ಕಟ್ಕೊಂಡಿದ್ದೀವಿ. ಅದಕ್ಕೆ ಲೋಕ ಕವಿ ನಿನ್ನ ಗುರುತನ್ನೆಲ್ಲ ಮುರಿತಾವನಿ, ಮೌನ ಮುರಿ ಅಂತ ಸವಾಲಾಗ್ತಾವನಿ. ಡಿಯರ್ ಡೆಮಾಕ್ರಸಿ, ನಿಜ ಹೇಳು, ನಮ್ಮ ಈ ಹಸಿವು ತಣ್ಣ ಸಾಕೆ ಏನು ಕೊಟ್ಟಿಯ ತಿನ್ನಾಕೆ, ನಮ್ಮ ಹಸಿವು ನೀಗ್ ಸಾಕೆ ಏನು ಕೊಟ್ಟಿಯ ತಿನ್ನಾಕೆ. ಥ್ಯಾಂಕ್ ಯು.